सुप्रजा रामपूर्वा सन्ध्या प्रवर्तते उत्तिष्ठ नरशार्दूल कर्तव्यं दैवमान्तिकम् उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्ता त्रैलोक्यं ಕಾಯೋ ಕರುಣಾಮಯನೇ ರಕ್ಷಿಸ ಭುವನೇಶ್ವರನೇ ಧರೆಯೊಳಗವತರಿಸಿ ಧರೆ ಉದ್ಧರಿಸ ಕಾಯೋ ಕರುಣಾಮಯನೇ ರಕ್ಷಿಸ ಭುವನೇಶ್ವರನೇ ಕಾಯೋ ಕರುಣಾಮಯನೇ ರಕ್ಷಿಸ ಭುವನೇಶ್ವರನೇ ತಂದೆ ತಸ್ಕಿರ್ ಸಾಪನೆ ನಿನ್ನನ್ನು ನಂಬಿದ ಭಕ್ತರನ್ನು ರಕ್ಷಣೆ ಮಾಡುವ ಭಾರ ನಿನ್ನನ್ನೇ ಕೊಡಿದೆ ತಂದೆ. ಈ ನಮ್ಮ ಮನೆತನದ ಘನತೆ ಗೌರವ ಹಾಲು ನೊರೆಯಂತೆ ಉಕ್ಕುವಂತೆ ಮಾಡುವಂತ ನಾನಿಲ್ಲಿ ಬೇಡಿಕೊಳ್ಳುವೆ ತಂದೆ. ನಿನ್ನನ್ನು ನಂಬಿರುವ ಈ ರೈತರ ಕುಟುಂಬವನ್ನು ರಕ್ಷಣೆ ಮಾಡು ತಂದೆ. ಅದಲ್ಲದೆ ಕುಸ್ತಿ ಕಬಡಿಯನ್ನು ತಿರುಗಾಡುತ್ತಿರುವ ನನ್ನ ಮೈದುನನಿಗೆ 100 ಆನೆ ಬಲದಷ್ಟು ಶಕ್ತಿ ಕೊಟ್ಟು ನಮ್ಮನ್ನು ಕಾಪಾಡೋ ಭಾರ ನಿನ್ನನ್ನೇ ಕೊಡಿದೆ ತಂದೆ. ನನ್ನನ್ನ ಭೀಮರಾಯ ನೋಡಿದ್ರಿ ನನ್ನ ತಂಗಿ ಶ್ರಾವಣಿ ಮದುವೆ ಮಾಡಿ ತನ್ನ ತಲೆ ಮೇಲಿನ ಭಾರವನ್ನು ಕಡಿಮೆ ಮಾಡಿಕೊಳ್ಬೇಕಂತ ಕಾಯ್ತಾ ಇದ್ದಾನೆ. ಆ ನನ್ನ ಅಣ್ಣನ ಭಾರವನ್ನು ಆದಷ್ಟು ಬೇಗ ಕಡಿಮೆ ಮಾಡುವ ಭಾರ ನಿನ್ನನ್ನೇ ಕೊಡಿದೆ ತಂದೆ. ಅದಲ್ಲದೆ ಚಿಕ್ಕ ವಯಸ್ಸಿನಲ್ಲಿ ನನ್ನ ಮೈದನು ಕರ್ಣ ಮನೆ ಬಿಟ್ಟು ಹೋಗಿದ್ದಾನೆ. ಅವನು ಕೂಡ ಆದಷ್ಟು ಬೇಗ ಈ ಸಂಸಾರದ ಗೂಡು ಸೇರುವಂತೆ ಕರುಣಿಸಿ ಕಾಪಾಡೋ ಭಾರ ನಿನ್ನನ್ನೇ ಕೊಡಿದೆ ತಂದೆ, ನಿನ್ನನ್ನೇ ಕೊಡಿದೆ. ಸೌಭಾಗ್ಯ, ಸೌಭಾಗ್ಯ, ನೋಡಿಲ್ಲಿ ನಮ್ಮ ಮನೆಗೆ ಯಾರು ಅತಿಥಿಗಳು ಬಂದಿದ್ದಾರೆ ಎಂದು. ಎಷ್ಟು ಚೆನ್ನಾಗಿತ್ತು ಈ
ಕುರಿಮರಿ ಕುರಿ ಹಿಂಡಿನಿಂದ ಅಗಲಿಸಿಕೊಂಡು ಈ ಕುರಿಮರಿನ ಯಾಕೆ ತರ್ಲಿಕ್ಕೆ ಹೋಗಿದ್ರಿ? ನಿನಗೆ ಮರು ಹುಚ್ಚು ಹೆಚ್ಚು ಅಲ್ಲಲೇ ಮಗ, ನೀನೇ ಹೇಳಿರ್ಲಿಲ್ಲವೇ ಮನೆಯಲ್ಲಿ ಲಕ್ಷ್ಮಿ ಪೂಜೆ ಇದೆ, ಬೇಗ ಬಂದು ಬಿಡಿ ಅಂತ. ಅದಕ್ಕೆ ನಮ್ಮ ಮನೆತನದ ಭಾಗ್ಯಲದ ಲಕ್ಷ್ಮಿಯನ್ನು ಕರೆತಂದಿರುವೆ. ಮೆಚ್ಚಿದೆ. ಈ ನಿಮ್ಮ ಆತ್ಮವಿಶ್ವಾಸದ ಮಾತಿಗೆ ನಾನು ಮೆಚ್ಚಿಕೊಂಡೆ. ಕುರಿ ಅಂದ್ರೆ ಈ ರೈತರ ಕುಟುಂಬಕ್ಕೆ ಮಹಾಲಕ್ಷ್ಮಿ ಇದ್ದಂತೆ. ಸರಿಯಾದ ಸಮಯಕ್ಕೆ ಈ ಮಹಾಲಕ್ಷ್ಮಿಯನ್ನು ಕರೆದುಕೊಂಡು ಬಂದಿದ್ದೀರ. ಅದಕ್ಕೆ ಮೊದಲು ಈ ಲಕ್ಷ್ಮಿಯನ್ನು ಪೂಜೆ ಮಾಡಿ ನಾನು ಮುಂದಿನ ಕೆಲಸ ಮಾಡ್ತೀನಿ. ಈ ಹೂವನ್ನು ನನ್ನ ಮುಡಿಗೆ ನೀವು ಕೈಯಾರೆ ಮುಡಿಸಿ. ಪತಿ ಕೈಯಿಂದ ಮುಡಿಸಿಕೊಂಡಿರುವ ಹೂ ಸೂರ್ಯಾಸ್ತವಾಗುವವರೆಗೂ ಬಾಡುತ್ತಿಲ್ವಂತೆ. ಮೆಚ್ಚಿದೆ ನಿನ್ನ ಪತಿ ಮೇಲಿರುವ ಗರ್ವ ಮತ್ತು ಪ್ರೀತಿಗೆ ತಾಯಿ. ನಾವು ಬರೀ ಭಾಗ್ಯಶಾಲಿಗಳ ಅಷ್ಟೇ ಅಲ್ಲ, ನಿಮ್ಮ ತಮ್ಮಂದಿರ ಮೇಲೆ ನೀವು ಇಟ್ಟುಕೊಂಡಿರೋ ಅಮರವಾದ ಪ್ರೀತಿ, ಭೂತಾಯಿ ಮೇಲೆ ನೀವು ಇಟ್ಟುಕೊಂಡಿರೋ ಆಘಾತವಾದ ನಂಬಿಕೆ, ಪ್ರಕೃತಿ ಮಾತೆ ಮೇಲೆ ನೀವು ಇಟ್ಟುಕೊಂಡಿರುವ ಪೂಜಾ ಭಾವನೆ, ನ್ಯಾಯ ನೀತಿ ನಿಷ್ಠೆಯಿಂದ ನಡೆಯುವ ಈ ನಿಮ್ಮ ನಡತೆಯನ್ನು ಕಂಡು ಆ ದೇವರ ದಯದಿಂದ ಕಳೆದ ಹೋಗಿರುವ ನನ್ನ ಮೈದುನ ಕರಣ ಸಿಕ್ಕೇ ಸಿಗುತ್ತಾನೆ. ಆ ನಂಬಿಕೆ ನನಗಿದೆ ಸ್ವಾಮಿ. ನೀನು ಈ ರೈತನ ಮನೆಗೆ ಸೊಸೆಯಾಗಿ ಬಂದಾಗಿಂದ ನನ್ನ ಬಾಳಗನ್ನೇ ಬೆಳಗಿಸಿದ ಬೆಳದಿಂಗಳು ಬರುತ್ತಾರೆ. ನೀನು ನನ್ನ ಕಿರಿಯ ತಮ್ಮ ಕ್ರಾಂತಿಯನ್ನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗುವಿನಿಗಿಂತ ಮಿಗಿಲಾಗಿ ಪ್ರೀತಿ ವಾತ್ಸಲ್ಯದಿಂದ ಕಾಣುತ್ತಿರುವುದನ್ನು ನೋಡಿದರೆ ನಿನ್ನನ್ನು ನನ್ನ ಧರ್ಮದ ಪತ್ನಿಯಾಗಿ ಪಡೆಯಲು ನಾನು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿರುವುದು. ಇದೀಗ ಇದು ಇಷ್ಟಕ್ಕೆ ಭಾವುಕರಾದ್ರೆ ಹೇಗೆ? ಹೆಣ್ಣಾಗೆ ಹುಟ್ಟಿದ ಮೇಲೆ ಕೊಟ್ಟ ಮನೆ ಹಿತಕ್ಕಾಗಿ ದುಡಿಯುವುದು, ಹಗಲು ರಾತ್ರಿ ಏನಾದ್ರೂ ಶ್ರಮ ವಹಿಸುವುದು ಈ ಭಾರತ ನಾರಿಯರ ಪರಮ ಕರ್ತವ್ಯ ರೀ. ಎಷ್ಟೋ ಮಾಡಿದರು ಕಲಿತವಳು ನನಗಿಂತ ಜ್ಞಾನ ಉಳ್ಳವಳು. ಹೋಗಲಿ ಬಿಡು. ನನ್ನ ತಮ್ಮ ಕ್ರಾಂತಿಯಲ್ಲಿ ಅಲ್ಲ ರೀ, ಇಂದು ನೂಲು ಹುಣ್ಣಿಮೆ ಅಲ್ವೇನು? ಅದಕ್ಕೋಸ್ಕರ ನನ್ನ ಭೀಮರಾಯನನ್ನು ಕರೆದುಕೊಂಡು ಬರ್ತೀನಿ ಅಂತ ಹೋಗಿದ್ದಾನೆ. ಇಷ್ಟೊತ್ತಾದ್ರೂ ಇನ್ನೂ ಬಂದೇ ಇಲ್ಲ ನೋಡ್ರಿ. ಹಾಗಾದ್ರೆ ಮನೆಯಲ್ಲಿ ಯಾರು ಇಲ್ಲ ಅಂತ ಮೇಲೆ ನನ್ನ ಅರ್ಧಾಂಗಿಣಿ ಆದ ನೀನು ಒಂದು ಹಾಡನ್ನು ಹಾಡಿ ನನ್ನ ಮನೆ. ಏನ್ರಿ ನೀವು ಅದನ್ನೇ ಸ್ವಲ್ಪ ನಗನಗ್ತಾ ಹೇಳ್ಬಾರ್ದಾ? ಮುಖ ಗಂಟು ಹಾಕೊಂಡು ಹೇಳಿದ್ರೆ ಹೆಂಗ ಆಡ್ತಾರು? ನನ್ನೊಲಬೇನಿ ಬಾರೆ ನನ್ನ ಚಲುವೆ ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಗೆಳತಿ ನನ್ನ ಗೆಳತಿ, ಓ ಗೆಳತಿ ನನ್ನ ಗೆಳತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿ
ಕಾಣಿಗೆ ಉಸಿರಾಗನಿ ನೀನೀರು ನೀನೀರು I love you. ಸಿಹಿ ಮುತ್ತಿನ ಕಾಣಿಗೆ ನೀ ಬಾರ ನನ್ನ ಸನಿಗೆ ಸಿಹಿ ಮುತ್ತಿನ ಕಾಣಿಗೆ ನೀ ಬಾರ ನನ್ನ ಸನಿಗೆ ಓ ಗೆಳೆಯ ನನ್ನ ಬಡಿಯ ಓ ಗೆಳೆಯ ನನ್ನ ಬಡಿಯ I love you. ಸಿಹಿ ಮುತ್ತಿನ ಕಾಣಿಗೆ ನೀ ಬಾರ ನನ್ನ ಸನಿಗೆ ಸಿಹಿ ಮುತ್ತಿನ ಕಾಣಿಗೆ ನೀ ಬಾರ ನನ್ನ ಸನಿಗೆ ಹೇ ಹೇ ಲಾ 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 ಹೇ ಹೇ ಲಾ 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 ನನ್ನೊಲವೇ ನೀ ಬಾರೆ ನನ್ನ ಚೆಲುವೆ ಬಳಿ ಬಾ ಬಳಿ ಬಂದು ಸಿಹಿ ಮುತ್ತು ನೀರು ಅಗ್ನಿ ಸಾಕ್ಷಿ. ಸಿಹಿ ಮುತ್ತಿನ ಕಾಣಿಗೆ ನೀ ಬಾರ ನನ್ನ ಸನಿಗೆ ಸಿಹಿ ಮುತ್ತಿನ ಕಾಣಿಗೆ ನೀ ಬಾರ ನನ್ನ ಸನಿಗೆ ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದರಿ ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದರಿ ನನ್ನೊಲವೇ ನೀ ಬಾರೆ ನನ್ನ ಚೆಲುವೆ ಬಳಿ ಬಾ ಬಳಿ ಬಂದು ಸಿಹಿ ಮುತ್ತು ನೀರು I love you. ಸಿಹಿ ಮುತ್ತಿನ ಕಾಣಿಗೆ ನೀ ಬಾರ ನನ್ನ ಸನಿಗೆ ಲಾ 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 ಹೇ ಹೇ ಸೂರ್ಯ ಬಂದಾಗ ಹಗಲಲ್ಲಿ ಬೆಳಕು, ಚಂದ್ರ ಬಂದಾಗ ಇರಲಲ್ಲಿ ಬೆಳಕು. ಆದರೆ ದೇವಲೋಕದಂತಿರುವ ಈ ನಮ್ಮ ಮನೆಯಲ್ಲಿ ಪಾರ್ವತಿ ಪರಮೇಶ್ವರ ಅಂತ ಅಣ್ಣ ಇತ್ತಿರುವಾಗ ಹಗಲಿರಲೇ ಬೆಳಕು. ಅಣ್ಣ ಅತ್ತಿಗೆ ನಿಮ್ಮಿಬ್ಬರ ನೃತ್ಯವನ್ನು ಕಣ್ತುಂಬ ನೋಡಿ ಈ ನನ್ನ ಎರಡು ಕಣ್ಣುಗಳು ಪಾವನಾದವು. ಅಯ್ಯೋ ನಂದೇನಿಲ್ಲಪ್ಪ, ಎಲ್ಲ ಬರೀ ನಿಮ್ಮ ಅಣ್ಣಂದ ನೋಡು. ಅವ್ನು ಮಾಡೋದೆಲ್ಲ ಮಾಡಿ ಅಲ್ಲಿ ಹೋಗಿ ಹೆಂಗೆ ನಿಂತಾನೆ. ತಮ್ಮ ಚಪಲತೆಯನ್ನು ಹೌದು, ನಿನ್ನ ಅತ್ತಿಗೆ ಬಾಯಿಂದ ಹಾಡು ಕೇಳಿ ಬಹಳಷ್ಟು ದಿನಗಳಾಗಿದ್ದು. ಅದಕ್ಕೆ ತಮ್ಮ ಅದೇ ಹಾಡಿನ ಗುಂಗಲ್ಲಿ ಒಂದೆರಡು ಸ್ಟೆಪ್ ಹಾಕಿದೆ. ತಪ್ಪಾದ್ರೆ ಕ್ಷಮಿಸುವುದಪ್ಪ. ಅಣ್ಣ ಛೇ,
ಬೆಟ್ಟಪ್ಪ, ಇದೆಂತ ಮಾತನಾಡುವೆಯೋ? ಪ್ರತಿಯೊಬ್ಬರ ಮನೆಯಲ್ಲಿ ಈ ರೀತಿ ನಗು ನಗುತ್ತಾ ನಲಿಯುತ್ತಾ ಹಾಡುತ್ತಾ ಕುಣಿಯುತ್ತಾ ಸಂಸಾರ ಸಾಗಿದರೆ ಜಗಳ ಜಂಜಟ್ಟ ಬಾರದೆ ಆಯುಷ್ಯ ಆರೋಗ್ಯದಿಂದ 100 ವರ್ಷ ಬಾಳಿ ಬದುಕಬಹುದಂತ ಬಲ್ಲವರು ಹೇಳ್ಯಾರ. ಉಂಡು 100 ಅಡಿಯಕ್ಕೆ ಕೆಂಡಕ್ಕೆ ಕೈ ಕಾಸಿ ಗಂಡು ಮುಖ ಮೇಲು ಮಾಡಿ ಮಲಿದವ ವೈದ್ಯನ ಗಂಡ ಎಂದು ಸರ್ವಜ್ಞ. ಮನುಷ್ಯನಿಗೆ ಆರೋಗ್ಯ ಮುಖ್ಯ. ಖುಷಿಯಿಂದ ನಗು ನಗುತ್ತಾ ಬಾಳಿದರೆ ಆ ಆಯುಷ್ಯ 100 ವರ್ಷಕ್ಕಿಂತ ಹೆಚ್ಚು ಬಾಳಬಹುದು. ಆರೋಗ್ಯ 100 ವರ್ಷ ಅಷ್ಟೇ ಅಲ್ಲಣ್ಣ, ಈ ಅಂದದ ಅರಮನೆಯಲ್ಲಿ ನಗುವಿಗೆ ಬಡತನವೇ ಇಲ್ಲ ಅಣ್ಣ. ನನ್ನ ವನದಂತಿರುವ ಈ ಮನೆಗೆ ನನ್ನನ್ನು ಸೊಸೆಯಾಗಿ ಧಾರೆ ಎರೆದುಕೊಟ್ಟಿದ್ದಕ್ಕೆ ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕೂಡ ಕಡಿಮೆನೇ ಅಣ್ಣ. ನನ್ನ ತಂಗಿ ಶ್ರಾವಣಿ ಓದು ಮುಗಿದ ತಕ್ಷಣ ನನ್ನ ಮೈದನಿಗೆ ಕೊಟ್ಟು ಆದಷ್ಟು ಬೇಗ ಮದುವೆ ಮಾಡಬೇಕು. ಆವಾಗ ಈ ಮನೆಗೆ ಸ್ವರ್ಗವೇ ಧರೆಗಿಳಿದಂತಾಗುವುದು. ಬೆಳಕು ದಾರಿಯ ದೀಪ, ಅಭಿವೃದ್ಧಿಗೆ ಆಶಾ ದೀಪ, ಸಾಧನೆಗೆ ಪೂರ್ತಿ ದೀಪ. ಶ್ರಾವಣಿಯ ಶಿಕ್ಷಣ ಮುಗಿದ ತಕ್ಷಣ ಖಂಡಿತ ನಿಮ್ಮ ಆಸೆ ಈಡೇರಿಸುವೆ. ಏನಂತಿಪ್ಪ ಕ್ರಾಂತಿ? ಗುರುಗಳೇ, ಈ ಒಂದು ವಿಷಯದಲ್ಲಿ ನನ್ನನ್ನು ಬಿಡಿಸಿಬಿಡಿ. ನಾನು ಬಹಳಷ್ಟು ಸಲ ಅತ್ತಿಗೆಗೆ ಹೇಳಿನಿ, ಅವಳು ವಿದ್ಯಾವಂತೆ, ನಾನು ಹಳ್ಳಿಯ ಹುಂಬ. ನಮ್ಮಿಬ್ಬರಿಗೂ ಬಹಳ ಅಜಗಜಾಂತರ ವ್ಯತ್ಯಾಸ ಇದೆ. ಅಷ್ಟೇ ಅಲ್ಲದೆ ನನ್ನ ಛಲ ನನ್ನ ತಮ್ಮ ಕಾಣಿಸಿದವರಿಗೂ ನಾನು ಮದುವೆಯಾಗೋದಲ್ಲಿ ಒಂದು ಶಪಥ ಮಾಡಿದ್ದೇನೆ. ಆಯ್ತು ಬಿಡಪ್ಪ, ನೀನ್ ಇಷ್ಟದಂತೆ ಆಗ್ಲಿ. ನೋಡಿದ್ರೇನ್ರಿ, ನನ್ನನ್ನ ಯಾವುದೇ ಹಬ್ಬಕ್ಕೆ ಬರ್ದೇ ಇದ್ರೂ ಪರವಾಗಿಲ್ಲ. ಈ ರಕ್ಷಾ ಬಂಧನದ ಹಬ್ಬಕ್ಕೆ ರಾಖಿ ಕಟ್ಟಿಸ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಬಂದೇ ಬರ್ತಾನೆ ಅಂತ ಹೇಳಿದ್ದೆ ರೀ. ಹೌದಮ್ಮ, ಸಹೋದರ ಸಹೋದರಿಯರ ನಡುವ ಅತ್ಯಮೂಲ್ಯ ಭದ್ರವಾದ ಬಂಧನವೇ ಈ ರಕ್ಷಾ ಬಂಧನ. ಈ ಬಂಧನದಿಂದ ಅಣ್ಣನ ಆರೋಗ್ಯ ಹೆಚ್ಚಾಗಿ ಸಹೋದರಿಗೆ ರಕ್ಷಾ ಕವಚವಾಗಿ ಬಾಳಲೆಂದು ಹಾರಿಸುವ ನನ್ನ ಮುದ್ದು ತಂಗಿಯ ಮುಂದೆ ಎಲ್ಲವೂ ಸೊನ್ನೆ. ಏನೇ ಇದ್ದರು, ನಾನು ಹೇಗೆ ಇದ್ದರು, ನೀ ಇದ್ದಲ್ಲಿ ಈ ದಿನ ಬಂದೇ ಬರ್ತೀನಿ ತಂಗಿಯಮ್ಮ, ಬಂದೇ ಬರ್ತೀನಿ. ಅದಕ್ಕೆ ನೀನು ಒಟ್ಟೆ ಚಿಂತೆ ಮಾಡ್ಬಿಡ ತಂಗಿ, ನಾ ಇರು ತನಕ. ಹೌದು ರಾಯ, ಇಬ್ಬರು ತಂಗಿರನ್ನು ಪಡೆದುಕೊಂಡು ಪುಣ್ಯವಂತ ನೀನು. ಬೆಟ್ಟ, ಹೌದು ಬೆಟ್ಟ, ಆ ಪುಣ್ಯಕ್ಕೆ ಏನು ಕೊರತೆ ಇಲ್ಲ. ತಂಗಿಯಮ್ಮ ಬಾ ಇಲ್ಲಿ. ಇವತ್ತ ಕುಸ್ತಿ ಐತಿ ನಮ್ಮ ಊರಾಗ. ಇದರಲ್ಲಿ ನನ್ನ ಶಿಷ್ಯ ಕ್ರಾಂತಿಯ ಭವಿಷ್ಯ ಅಡಿಗೆ ತಂಗಿ. ಈಗ ಅವನ ಶಕ್ತಿ ಸಾಮರ್ಥ್ಯ ಇಡೀ ಕರುನಾಡಿನ ಜನತೆಗೆ ತೋರಿಸುವ ಸಂದರ್ಭ ಬಂದು ಒದಗೈತಿ. ಬೇಗನೆ ರಾಖಿ ಕಟ್ಟಿ ಸುವಾರಿಸಿ ಕಳಿಸು ತಂಗಿ. ಆಯ್ತಲ್ಲ, ನೀನ್ ಇಷ್ಟದಂತೆ ಆಗ್ಲಿ. ನೀನು ಸಣ್ಣವಳಿದ್ದಾಗ ರಾಖಿ ಕಟ್ಟುವಾಗ ಹಾಡ್ತಿದ್ದಲ್ಲ ತಂಗಿ, ಆ ಹಾಡು ಖುಷಿಯಿಂದ ಹಾಡಿ ಕುಣಿಬೇಕು ತಂಗಿ ನನ್ನ ಮುಂದೆ. ಆಯ್ತಲ್ಲ, ನೀ ಹೇಳಿದ್ಮೇಲೆ ಇಲ್ಲ ಅಂತ ಹೇಳಕ್ ಆಯ್ತು ತಂಗಿ, ಆಯ್ತು ತಂಗಿ, ಆಯ್ತು ತಂಗಿ. ಅಣ್ಣ ತಂಗಿಯರಿಗೆ ಬಂದ ಜನ್ಮ ಜನ್ಮಗಳ ಅನುಬಂಧ, ಅಣ್ಣ ತಂಗಿಯರಿಗೆ ಬಂದ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಬರಲು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತೀರೆ ಈ ರಕ್ಷಾ ಬಂಧನ. ಹುಟ್ಟಿ ಬಂದ ಶುಭ ದಿನವೇ
ಹೀಗಾಗಿ ಹಬ್ಬ ಬಂದಿತ್ತು ಸೋದರಿಗೆ ಎಂದು ಬರಸಾತು ಈ ಅಣ್ಣನೆಂಬ ಹೇಳಿತ್ತು ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿದು ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿದು ಗಂಡಿಗೆ ಗೌರವದ ಗರಿಯೇರಿತು ಹುಟ್ಟಾಗಿ ನೀನು ಅಣ್ಣ ಅಣ್ಣ ಅನ್ನೋದೆ ನನಗೆ ಹುಟ್ಟಾರ ಕಣ್ಣಾಯು ಬೆಲ್ಲ ನಿನಗಾಗಿ ತಾನು ದೀರ್ಘಾಯುಷ್ಮಾನ್ ಭವ ಅಣ್ಣ ತಂಗಿಯರಗಿ ಬಂದ ಜನ್ಮ ಜನ್ಮಗಳಾನು ಬಂದ ಅಣ್ಣ ತಂಗಿಯರಗಿ ಬಂದ ಜನ್ಮ ಜನ್ಮಗಳಾನು ಬಂದ ಜೀವಕ್ಕೆ ಕೊರಡು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತೀವೆ ಈ ರಕ್ಷಾ ಬಂಧನ ಅಣ್ಣ ತಂಗಿಯರಗಿ ಬಂದ ಜನ್ಮ ಜನ್ಮಗಳಾನು ಬಂದ ಅಣ್ಣ ತಂಗಿಯರಗಿ ಬಂದ ಜನ್ಮ ಜನ್ಮಗಳಾನು ಬಂದ ಜೀವಕ್ಕೆ ಕೊರಡು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತೀವೆ ಈ ರಕ್ಷಾ ಬಂಧನ ಲಾ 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 ಲಾ. ಭೀಮರಾಯ್, ಈ ಸಂತೋಷದ ಸಂಭ್ರಮದಲ್ಲಿ ನಿನಗೊಂದು ಖುಷಿ ಸುದ್ದಿ. ಖುಷಿ ಸುದ್ದಿನ ಅದೆಂತದಪ್ಪ? ಈ ಸಂತೋಷಕ್ಕಿಂತ ಮಿಗಲಾದ ಖುಷಿ ಸುದ್ದಿ ಯಾವದಪ್ಪ ಅದು? ಸೌಭಾಗ್ಯ, ನೀನು ಹೇಳುವೆಯೋ ಅಥವಾ ನಾನೇ ಹೇಳು? ನಾವಲ್ರಿ ನನ್ನ ನಾಚಿಕೆ ಆಗ್ತದೆ. ಯಾಕ ಓಹೋ. ಇಬ್ರು ನಾಚಾಕತ್ತೀರಿ ಏನ? ಅಣ್ಣನ ಮುಂದೆ ಯಾಕಪ್ಪ? ನಾಚಿಕೆನಾ? ಆಯ್ತು ಬಿಡು, ನಾನೇ ಹೇಳ್ತೀನಿ. ಹೇಳು ಗಟ್ಟ, ಕ್ರಾಂತಿ, ನಿಮ್ ಮುಂದೆ ಹೇಳಿದೆ ಮತ್ತೆ ಯಾರ ಮುಂದೆ ಹೇಳ್ಬೇಕು? ಹೇಳು. ಸೌಭಾಗ್ಯ ಈಗ 3 ತಿಂಗಳ ಗರ್ಭಿಣಿ. ಅಂದ್ರೆ ನೀನು ಮಾವನಾಗತ್ತೀವೋ ರಾಯ? ನಾನು ಮಾವ ಆಗ್ತೀನಿ ಮಾವ. ಏ, ಕೆಳಗಿಳಿಸು. ಇದೇನು ಕುಸ್ತಿ ಕಲಾಣ? ನಾನೇನು ಕಡಿಮೆ ಆಗ್ತೀನಿ? ನಾನು ಸ್ವಾದರ ಮಾವ ಆಗ್ತೀನಿ, ಸ್ವಾದರ ಮಾವ. ತಂಗಿಯಮ್ಮ, ಇಂಥ ಸುಸಂದರ್ಭದಲ್ಲಿ ಈ ನಿನ್ನ ಅಣ್ಣನಿಗೆ ಮರೆಯಲಾರದಂತ ಕಾಣಿಕೆ ಕೊಟ್ಟೆ ಅಮ್ಮ, ಮರೆಯಲಾರದಂತ ಕಾಣಿಕೆ ಕೊಟ್ಟೆ. ತಂಗಿ, ಅಳದಿರು. ನೀನು ಒತ್ತರೆ ನಿನ್ನ ಕಣ್ಣಲ್ಲಿ ನೀರು ಹೋದರೆ ನನ್ನ ಕಣ್ಣಲ್ಲಿ ರಕ್ತ ಹೋಗ್ತಾ ಇದೆಯಮ್ಮ, ರಕ್ತ ಹೋಗ್ತಾ ಇದೆ. ತಂಗಿಯಮ್ಮ, ತಾವರಿನಲ್ಲಿ ತಾಯಿಯ ಕೊರತೆ ಬಾರದೆ ನಿನ್ನ ಚೊಚ್ಚಲ ಹೆರಿಗೆ ನನ್ನ ಮನೆಯಲ್ಲಿ ಮಾಡಿಸ್ತೀನಮ್ಮ, ನನ್ನ ಮನೆಯಲ್ಲಿ ಮಾಡಿಸ್ತೀನಿ. ನನ್ನ ಅಳಿಯನಿಗೆ ಬೆಳ್ಳಿ ಉಡದಾರ, ಬಂಗಾರ ತೊಟ್ಲ, ಬೆಳ್ಳಿ ತೊಟ್ಲ ಮಾಡ್ಸಾಕ್ ಹಾಕಿ ನಾನು ಬೆಳ್ಳಿ ತೊಟ್ಲ ಹಾಕಿ ಮಗನ ತೂತೀನಿ ತಂಗಿ. ಖುಷಿನ ಆತಾರೆ? ಹಾ, ನಗು ತಂಗಿ. ಈ ಸಂತೋಷದ ಸುದ್ದಿಗೆ ಏನಾದ್ರೂ ವಿಶೇಷ ತಂಗಿ ಇದೆಯೋ ಅಥವಾ ಇಲ್ಲೋ ಹೇಳ ತಂಗಿ. ಆಯ್ತನಾ, ಯಾಕಿಲ್ಲ? ಹಾ, ಹಂಗಾದ್ರೆ ಈ ಖುಷಿ ಸುದ್ದಿಗೆ ಏನ್ ಮಾಡಿ ಹೇಳ ತಂಗಿ. ಏನ್ ಮಾಡಿದ್ನಿ ಅಂದ್ರ ನಿನ್ಗೆ ಇಷ್ಟವಾದ ಹೋಳಿಗೆ ಮಾಡೀನಿ, ಹಾ ಆಯ್ತು ತಂಗಿ. ಮಾವಿನ ಹಣ್ಣಿನ ಸೀಕರ್ಣಿ ಮಾಡೀನಿ. ಹಾ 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 ನಡೆಯಣ್ಣ, ಆಯ್ತು ತಂಗಿ. ಮಾವಿನ ಹಣ್ಣಿನ ಸೀಕರ್ಣಿ ಹೋಳಿಗೆ ತಿಂದ ಚಂದ ಕುಸ್ತಿ ಬರ್ರಿ. ಆಡಕ್ ಹೋಗುವಂತೆ. ಸರ್ ನೀವು ಬರ್ಬೇಕು ನೋಡ್ರಿ ಊಟಕ್ಕೆ. ಅತ್ತಿಗೆ, ನಾನು ಬರಲ್ಲ ಅತ್ತಿಗೆ. ಯಾಕಪ್ಪ? ನಂದ ಗೋಕುಲದಿಂತಿರುವ ಈ ಅರಮನೆಯಲ್ಲಿ ಪುಟ್ಟ ಪುಟ್ಟ ಹೆಜ್ಜೆ ಇಡಲು ಪುಟ್ಟ ಕೃಷ್ಣ ಬರುತ್ತಿರುವ ವಿಷಯ ತಿಳಿದು ನನಗೆ ಬಹಳಷ್ಟು ಖುಷಿಯಾಗಿದೆ. ಊಟದ ಮುಂಚಿತ ಈ ನಿನ್ನ ಸ್ವರದಿಂದ ಒಂದು ಹಾಡು ಕೇಳಿದೆ. ನಾನು ಊಟ ಮಾಡೋದಿಲ್ಲ ತಿಗಮ್ಮ, ಊಟ ಮಾಡೋದಿಲ್ಲ. ಇಲ್ಲಿ ಬಾರಪ್ಪ ಕಂದ, ನೀನ್ ಹೇಳಿದ್ಮೇಲೆ ಇಲ್ಲ ಅಂತ ಹೇಳಕ್ ಆಗ್ತದೇನಪ್ಪ? ನೀನ್ ಹೇಳಿದಂತೆ ಆಗ್ಲಿ, ನಾನೊಬ್ಳೆ ಯಾಕೆ ಎಲ್ಲರೂ ಸೇರಿ ಹಾಡ್ತೀನಿ. ತಗ್ಗಿ, ಒಳ್ಳೆಯದೊಂದು ಹಾಡು ಹಾಡುವ. ಒಳ್ಳೇದು ಹಾಡು, ಒಳ್ಳೇದು.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು ಅತ್ತಿಗೆಗೆ ನಿಮ್ಮ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾವೀ ದಿನ. ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು ಅತ್ತಿಗೆಗೆ ನಿಮ್ಮ ಬಾಳು ಬಂಗಾರವಾಗಲೆಂದು ಅತ್ತಿಗೆಗೆ ನಿಮ್ಮ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾವೀ ದಿನ ಹಾರೈಸುವೆ ನಾವೀ ದಿನ. ಸರಿ ಜೋಡು ಬೇಕೇನು ಕೇಳು ಬೇಕೇನು ಮುತ್ತಿನ ಸರಬೆ ಬೇಕೇನು ಚಿನ್ನದ ಬಡವೆ ಬೇಕೇನು ಮುತ್ತಿನ ಸರಬೆ ಬೇಕೇನು ಚಿನ್ನದ ಬಡವೆ. ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ ಕಣ್ಣೆರಡು ಇರಬಹುದು ನೋಟಗಳಂತೆ ಅಲ್ಲವೇ ರೂಪಗಳು ಎರಡೆರಡು ಹೃದಯ ಬಂದೆ ಎಲ್ಲ ಈ ಜೀವನ ಸಂಜೀವಿನಿ ಇದು ಅನ್ನನಾಶಯ ಏನು ಶುಭಾಶಯ la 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 ಎಲ್ಲರೂ ಸೇರಿ ಊಟ ಮಾಡೋಣ. ಬನ್ನಿ ತಂಗಿ ಹೋಗೋಣ. ಬನ್ನಿ ನೋಡ್ರಿ ನೀವು ಮಾಡಕತ್ತೀರ